ವೀಕ್ಷಕರಿಗೆ ನಮಸ್ಕಾರ ನಾಂದಿ ಭಾಗದ ಇಪ್ಪತ್ತ ಒಂದನೆಯ ಪದ್ಯ ಇದು ಆ ಪದ್ಯ ಹೀಗಿದೆ ಕ್ಷತ್ರಂ ತೇಜೋಗುಣಂ ಆ ಕ್ಷತ್ರಿಯರೊಳ್ ನಿಂದುದು ಆ ಆನೆಗಳದಾದಿ ಕ್ಷತ್ರಿಯೋಳ್ ಕ್ಷತ್ರಿಯರೊಳಂ ಇಲ್ಲ ಎನಿಸಿದುದು ಈ ತ್ರಿಜಗದ ತ್ರಿಜಗದೊಳ್ ಎಸಗಿದ ಎಸಕಂ ಅರಿಕೇಸರಿಯ ಈ ಪದ್ಯದ ಅನ್ವಯ ಹೀಗಿದೆ ಕ್ಷತ್ರಂ ತೇಜೋ ತೇಜೋಗುಣಂ ಆ ಕ್ಷತ್ರಿಯರೊಳು ನೆಲೆಸಿ ನಿಂದುದು ಆ ನೆಗರದ ಆದಿ ಕ್ಷತ್ರಿಯರುಳು ಇಲ್ಲಂ ಎನಿಸಿದುದು ಈ ತ್ರಿಜಗದೊಳು ಎಸಗಿದ ಎಸಕಂ ಹರಿಕೇಸರಿಯ ಇದರ ಅರ್ಥ ಮತ್ತು ವ್ಯಾಖ್ಯಾನಕ್ಕೆ ನಾವೀಗ ತೊಡಗೋಣ ಕ್ಷತ್ರಂ ತೇಜೋಗುಣಂ ಕ್ಷತ್ರಿಯರಿಗಿರಬೇಕಾದಂತಹ ಕ್ಷತ್ರಗುಣ ಅಂದರೆ ಪರಾಕ್ರಮ ಮತ್ತು ತೇಜಸ್ಸು ಕ್ಷತ್ರಿಯರಾದವರಿಗೆ ಈ ಕ್ಷತ್ರಗುಣ ಅಂದರೆ ಪರಾಕ್ರಮ ಮತ್ತು ತೇಜಸ್ಸು ಇದು ಇರಬೇಕು ಈ ಕ್ಷತ್ರಂ ಮತ್ತು ತೇಜೋಗುಣಂ ಆ ಕ್ಷತ್ರಿಯರು ನೆಲೆಸಿ ನಿಂದುದು ಈ ಚಾಲುಕ್ಯ ಚಕ್ರವರ್ತಿಯರಲ್ಲಿ ಚಕ್ರವರ್ತಿಗಳಲ್ಲಿ ಸ್ಥಿರವಾಗಿ ನೆಲೆಸಿ ನಿಂತಿತ್ತಂತೆ ಅಂದರೆ ಯುದ್ಧಮಲ್ಲ ಮತ್ತು ಆವಾಗ ನಾವು ಹೇಳಿದಂಥ ಹರಿಕೇಸರಿ ಇವರಲ್ಲಿ ಈ ಕ್ಷತ್ರ ಗುಣ ಮತ್ತು ತೇಜೋಗುಣ ಸ್ಥಿರವಾಗಿ ನೆಲೆಸಿ ನಿಂದುದು ನಿಂತಿತ್ತು ಆ ನೆಗಡದಾದಿ ಕ್ಷತ್ರಿಯೂ ಇಲ್ಲ ಎನಿಸಿದುದು ಈಗ ಬಹಳ ಮುಖ್ಯವಾದುದು ಆದಿ ಕ್ಷತ್ರಿಯರು ಮತ್ತು ಚಳುಕ್ಯ ಚಕ್ರವರ್ತಿಗಳು ಕ್ಷತ್ರಿಯರು ಪಂಪ ಪಾಂಡವರ ಬಗ್ಗೆ ಹೇಳುತ್ತಾ ಆದಿ ಕ್ಷತ್ರಿಯರೇ ನೀವು ಆದಿತ್ಯ ಸಮಬಲರೇ ಎನ್ನುವಂಥ ಒಂದು ಪದವನ್ನು ಮುಂದೆ ಪ್ರಯೋಗ ಮಾಡ್ತಾನೆ ಅಂದರೆ ಆದಿಕ್ಷತ್ರಿಯರು ಎನ್ನುವರು ನಮ್ಮ ದೇಶವನ್ನು ಅಂದರೆ ಭರತಖಂಡವನ್ನು ಅಳಿದ ಬಹಳ ಪ್ರಮುಖವಾದಂಥ ಕ್ಷತ್ರಿಯರು ಅದರಲ್ಲಿ ಮುಖ್ಯವಾಗಿ ಚಂದ್ರವಂಶದವರು ಮತ್ತು ಸೂರ್ಯವಂಶದವರು ಈ ಚಂದ್ರವಂಶದವರ ಪರಂಪರೆ ಪಾಂಡವರದು ಮತ್ತು ಸೂರ್ಯವಂಶದವರ ಪರಂಪರೆಯ ಪರಂಪರೆಯು ಶ್ರೀರಾಮಚಂದ್ರನದು ಈ ಕ್ಷತ್ರಿಯರ ಆದಿ ಕ್ಷತ್ರಿಯರ ಬಹಳ ಮುಖ್ಯವಾದ ಗುಣಗಳು ಏನು ಏನು ಅಂತಂದರೆ ಚಂದ್ರವಂಶದವರಾದರೆ ಚಂದ್ರನ ಬೆಳಕು ಎಲ್ಲೆಲ್ಲೂ ಪಸರಿಸುತ್ತದೋ ಅದಲ್ಲ ಆ ಇಡೀ ಭೂಮಂಡಲಕ್ಕೆ ಅವರು ಕೇವಲ ಕುಲದಲ್ಲಿ ಹುಟ್ಟಿದ ಮಾತ್ರಕ್ಕೆ ಚಕ್ರವರ್ತಿಗಳಾಗ್ತಾರೆ ಸೂರ್ಯವಂಶದವರಾದರೆ ಸೂರ್ಯನ ಕಿರಣ ಎಲ್ಲೆಲ್ಲಿ ಪಸರಿಸುತ್ತದೋ ಆ ಇಡೀ ಭೂಮಂಡಲಕ್ಕೆ ಕುಲದಲ್ಲಿ ಹುಟ್ಟಿದ ಒಂದೇ ಒಂದು ಕಾರಣಕ್ಕೆ ಅವರು ಚಕ್ರವರ್ತಿಗಳಾಗ್ತಾರೆ ಇವರನ್ನು ನಾವು ಆದಿಕ್ಷತ್ರಿಯವರು ಅಂತ ಹೇಳ್ತೇವೆ ಇವರಿಗೆ ಗೋತ್ರ ಪ್ರವರ ಎಲ್ಲವೂ ಇದೆ ಯಾಕೆ ಅಂತಂದರೆ ಇವರು ಬ್ರಹ್ಮನಿಂದ ಹುಟ್ಟಿದಂತಹ ಮಾನಸ ಪುತ್ರರ ಪರಂಪರೆಯವರು ಆದರೆ ಪಂಪ ಹೇಳುವ ಹಾಗೆ ಯಾವಾಗ ಚಳುಕ್ಯ ಚಕ್ರವರ್ತಿಗಳು ಪರಾಕ್ರಮವನ್ನು ತೋರಿಸುವುದಕ್ಕೆ ತೊಡಗಿದರೋ ಆವಾಗ ನೆಗಲಾದಿ ಕ್ಷತ್ರಿಯರಲ್ಲೂ ಕೂಡ ಈ ಗುಣ ತೇಜಸ್ಸು ಗುಣ ಕಡಿಮೆಯಿತ್ತೋ ಎನ್ನುವ ಹಾಗೆ ಭಾಸವಾಗ್ತಿತ್ತಂತೆ ಯಾಕೆಂತಂದರೆ ಅಂತಹ ಒಂದು ಪರಾಕ್ರಮವನ್ನು ಅರಿಕೆ ಸರಿ ತ್ರಿಜಗಗಳು ಮೂರೂ ಲೋಕದಲ್ಲಿ ತ್ರಿಜಗಗಳು ಎಸಗಿದ ಎಸಕ ಅವನು ಮಾಡಿದಂಥ ಒಂದು ಕಾರ್ಯ ಆ ರೀತಿಯಲ್ಲಿ ಆದಿ ಕ್ಷತ್ರಿಯರಿಗೂ ಮಿಗಿಲಾದ ಒಂದು ಪರಾಕ್ರಮವನ್ನು ಪರಾಕ್ರಮವಂತ ಎನ್ನುವ ಹಾಗೆ ನಮ್ಮ ಈ ಅರಿಕೆ ಸರಿ ಮೆರೆಯುತ್ತಾ ಇದ್ದ